ಈ ಒಂದು ಆಯುರ್ವೇದಿಕ್ ಔಷಧಿ ನಿಮ್ಮ ಬಳಿ ಇದ್ರೆ ಶ್ವಾಸಕೋಶದ ವೈದ್ಯರೇ ನಿಮ್ಮ ಬಳಿ ಇದ್ದ ಹಾಗೆ. ಹೌದು, ನಿಮಗೆ ಕಫ ಕಟ್ಟುವಿಕೆ, ಅಸ್ತಮ, ಒಣ ಕೆಮ್ಮು, ಎದೆ ಉರಿ, ಮೂಗು ಸೋರುವಿಕೆ ಹೀಗೆ 10 ಹಲವು ಶ್ವಾಸಕೋಶದ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ರೆ ಇದೆಲ್ಲದಕ್ಕೂ ರಾಮಬಾಣದಂತೆ ಕೆಲಸ ಮಾಡುವ ದಿವ್ಯ ಔಷಧಿ. ಅದು ಕೇವಲ ಅಡ್ವಾನ್ಸ್ ಸ್ವಾಶ್ ಕೇರ್ ಟಾನಿಕ್. ಇದು ಈಗಾಗಲೇ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ದುರ್ಬಲ